ಸರ್ ಭಾನುವಾರ ಸ್ಪೆಷಲ್ ಬಂದ ಖಾರಭಾತ್ ಕೇಸರಿಭಾತ್ ಪಲಾವ್ ಚಿತ್ರಾನ್ನ ಇಡ್ಲಿ ವಡೆ ಪೂರಿ. ವಾರಕ್ಕೆ ಒಂದೇ ಸರಿ ಮಾಡುವಂತ ಸ್ಪೆಷಲ್ ಐಟಮ್ ಇದು. ಭಾನುವಾರ ಪಲಾವ್ ಮಾತ್ರ ಇರುತ್ತೆ, ಮಿಕ್ಕಿದ ಐಟಮ್ಗಳಲ್ಲಿ ಮಿಕ್ಕಿದ ದಿನಗಳಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇರುತ್ತೆ. ಸೊ ಇದು ಹೈಲೈಟ್ ಅಂತ ಹೇಳಿದ್ರೆ ಪಲಾವೇ ನಮ್ಮಲ್ಲಿ. ಬನ್ನಿ ಸರ್ ಅವಳಿಗೆ. ಹಾಯ್ ಗೈಸ್, ಗುಡ್ ಮಾರ್ನಿಂಗ್, ವೆಲ್ಕಮ್ ಟು ಅನದರ್ ಬ್ಲಾಗ್. ಇವಾಗ ನಾವು ಆ್ಯಕ್ಚುಲಿ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಇವರಲ್ಲಿ ಒಂದು ಅಥೆಂಟಿಕ್ ಆಗಿರುವಂಥ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಇರುತ್ತೆ. ಇವಾಗ ನಾವು ಹೊರಗಡೆನೇ ನಿಂತಿದ್ವಿ, ಒಳಗಡೆ ಹೋಗೋಣ. ನಾನು ಆ್ಯಕ್ಚುಲಿ ನಿಮ್ಗೆ ತೋರಿಸ್ತೀನಿ ಎಕ್ಸ್ಟೀರಿಯರು. ಇದೇ ಅವ್ರದ್ದು ಒಂದು ಮಿನಿ ಟಿಫನ್ ಸೆಂಟರ್ ಆ್ಯಕ್ಚುಲಿ. ನಮ್ಮ ಜೊತೆ ನೀವು ಇರ್ತೀರ, ಒಳಗಡೆ ಹೋಗೋಣ, ಹೇಗೆ ಫುಡ್ ಪ್ರಿಪೇರ್ ಮಾಡ್ತಾರೆ ಅಂತ ನೋಡೋಣ. ಲೆಟ್ಸ್ ಗೆಟ್ ಇಟ್. ನಾವು ನೋಡ್ಬೋದು ಫುಡ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇರೋದು ಯಾವುದಪ್ಪ? ಇದು ಚಿತ್ರಾನ್ನ. ಇದು ಚಿತ್ರಾನ್ನ ಗೈಸ್, ನೋಡ್ಬೋದು. ಲೆಮನ್ ರೈಸ್ ಇದು. ಆ್ಯಕ್ಚುಲಿ ಇವತ್ತು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಲೆಮನ್ ರೈಸು ಇರುತ್ತೆ, ಮತ್ತು ಇನ್ನೊಂದು ರೈಸ್ ಬಾತೂ ಇರುತ್ತೆ. ಈ ಲೆಮನ್ ರೈಸ್ಗೆ ಏನೇನು ಹಾಕ್ತೀರಾ? ಚಿತ್ರಾನ್ನಕ್ಕೆ ಹಾಕೋದು ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ, ಈರುಳ್ಳಿ, ಕಳ್ಳೆಬೀಜ. ಒಳಗಡೆ ಇವಾಗ ಹಾಗೆ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಈ ಡಿವಿಷನಲ್ಲಿ ಆ್ಯಕ್ಚುಲಿ ಅವರು ವಡೆ ಹಾಕ್ತಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು? ಆನಂದ. ಆನಂದ್ ಸರ್, ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? ಸರ್ 7 ವರ್ಷದಿಂದ ಇದ್ದೀವಿ. ಏಳು ವರ್ಷದಿಂದ. ಟೈಮಿಂಗ್ಸ್ ಎಷ್ಟು ಸರ್ ಇದು? ಬೆಳಿಗ್ಗೆ 7:30 ಸಂಜೆ 4:00. ಬೆಳಿಗ್ಗೆ ಏನು ಸಿಗುತ್ತೆ, ಮಧ್ಯಾಹ್ನ ಏನು ಸಿಗುತ್ತೆ? ಬೆಳಿಗ್ಗೆ 2 ಥರ ರೈಸ್ ಬಾತು, ಇಡ್ಲಿ ವಡೆ, ಪೂರಿ ಇರುತ್ತೆ. ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ, ಚಪಾತಿ, ಮೊಸರನ್ನ, ಕಲ್ಡ್ ರೈಸು. ಇವಾಗ ಯಾವ್ದು ಪ್ರಿಪೇರ್ ಮಾಡ್ತಾರೆ? ಪಲಾವ್ ಮಾಡ್ತಾ ಇದ್ದೀವಿ, ವೆಜ್ ಪಲಾವ್. ಓ, ಇವತ್ತು ಸಂಡೇ ಆಗಿರೋದ್ರಿಂದ ವೆಜ್ ಪಲಾವ್. ಪಲಾವ್ ಸರ್, ಇದಕ್ಕೆ ಏನೇನು ಹಾಕಿರ್ತೀರಾ? ಕಾಯಿಹಾಲು, ಹಾಲು, ಮೊಸರು, ಶುಂಠಿ, ಮೆಣಸು, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ, ಎಣ್ಣೆ, ತುಪ್ಪ. ಫುಲ್ಲು ಎಷ್ಟು ದೊಡ್ಡ ಪಾತ್ರೆಯಲ್ಲಿದೆ ಅಂತ ನೀವೇ ನೋಡ್ಬೋದು. ಇದಕ್ಕೆ ತುಪ್ಪನೂ ಹಾಕ್ತಾ ಇದ್ದಾರೆ ಗೈಸ್, ನೋಡ್ಬೋದು. ಆಲ್ರೆಡಿ ಪಲಾವ್ಗೆ ಎಲ್ಲ ಫುಲ್ ಕಲಸಿಟ್ಟಿದ್ದಾರೆ. ಸರ್, ಇದು ಹಿಟ್ಟು ರುಬ್ತಾ ಇರೋದು ಯಾವುದಕ್ಕೆ? ಸರ್, ಉದ್ದಿನ ವಡೆಗೆ. ಉದ್ದಿನ ವಡೆಗೆ? ಪೂರಿ ಡೈಲಿ ಇರುತ್ತೆ. ಪೂರಿಗೆ ಆ್ಯಕ್ಚುಲಿ ಏನು ಕೊಡ್ತೀರಾ? ದಿನ ಒಂದೊಂಥರ ಸಾಗು ಇರುತ್ತೆ. ಇವತ್ತು ಬಾಂಬೆ ಸಾಗು ಇದೆ. ಓ, ಇವತ್ತು ಬಾಂಬೆ ಸಾಗು? ಡೈಲಿ ಒಂದು ತರಕಾರಿ, ವೆಜಿಟೇಬಲ್ಸು, ಯಾವ್ದಾರ ಒಂದು ಇರುತ್ತೆ. ಇಲ್ಲಿ ನೋಡ್ಬೋದು, ಇದು ಬಂದು ಖಾರ ಬಾತು. ಗೀ ಫ್ಲೇವರ್ ಹೇಗಿದೆ ಅಂತ ಹೇಳಿ. ಮತ್ತು ಇದು ಫುಲ್ಲು ಕೇಸರಿ ಬಾತ್ ಇದು ಗೈಸ್. ಇವಾಗ ಆ್ಯಕ್ಚುಲಿ ಕೇಸರಿ ಬಾತ್ ತೋರಿಸಿದ್ದು, ಇದು ಕಂಪ್ಲೀಟ್ಲಿ ಪೈನಾಪಲ್ ಕೇಸರಿ ಬಾತ್ ಇದು ಗೈಸ್. ನೀವು ನೋಡ್ಬೋದು, ಬಿಸಿ ಬಿಸಿ ಇಡ್ಲಿ ಇವಾಗ ತಾನೇ ತೆಗಿತಾ ಇದ್ದಾರೆ ಗೈಸ್. ನೀವೇ ನೋಡ್ಬೋದು ಎಷ್ಟು ಬಿಸಿಯಾಗಿದೆ, ಬಿಸಿ ಬಿಸಿ ತಟ್ಟೆ ಇಡ್ಲಿ ಅಂತ ಹೇಳಿ. ಗೈಸ್ ನೋಡ್ಬೋದು, ಆ್ಯಕ್ಚುಲಿ ಪಲಾವ್ಗೆ ಎಲೆ ಎಲ್ಲ ಹಾಕಿ ಮುಚ್ಚಿದ್ರು. ಇವಾಗ ಫುಲ್ಲು ಪಲಾವ್ ರೆಡಿಯಾಗಿದೆ, ಬಿಸಿ ಬಿಸಿ ಪಲಾವ್. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ಇದಕ್ಕೆ ಪಲಾವ್ ಎಲೆ ಮತ್ತು ಬೀನ್ಸು, ಬಟಾಣಿ ಎಲ್ಲನೂ ಹಾಕಿದ್ದಾರೆ. ಸೇಮ್ ಇದು ನೋಡೋಕ್ಕೆ ಜೀರಾ ರೈಸ್ ತನೇ ಇದೆ ಆ್ಯಕ್ಚುಲಿ. ಗೈಸ್ ನೀವು ನೋಡ್ಬೋದು, ಪಲಾವ್ ಕಲಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ, ಎಷ್ಟು ಬಿಸಿ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ, ಕಲಿಸ್ತಾ ಇರೋದು. ನೀವು ನೋಡ್ಬೋದು, ನಮ್ಮ ಎದುರುಗಡೆ ಇನ್ನೊಬ್ರು ಪಲಾವ್ ತಿಂತಾ ಇದ್ದಾರೆ. ಅವ್ರ ಬಾಯಿಂದನೇ ಕೇಳೋಣ ಫೀಡ್ಬ್ಯಾಕ್ ಹೇಗಿದೆ ಅಂತ ಹೇಳಿ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ಉಮೇಶ್ ಅಂತ ನಮ್ಮ ಹೆಸರು. ನಾವಿಲ್ಲ ಗಿರಿನಾಡದವರು ಸರ್. ನಾವಿಲ್ಲಿ ಗಣೇಶ್ ಟಿಫನ್ ಸೆಂಟ್ರಿಗೆ ಆಲ್ಮೋಸ್ಟ್ ಆಲ್ ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ಇದು ಓಪನ್ ಆದಾಗಿಂದನೂ ಬರ್ತಾನೆ ಇದ್ದೀವಿ. ಇವರೇನು ಇಲ್ಲಿ ಒಂದು ಸ್ಪೆಷಲ್ಲು ಅಂದರೆ ಈ ಗೀ ರೈಸ್. ಇದು ಏನು ಅವ್ರು ಸ್ಟಾರ್ಟಿಂಗ್ ಓಪನ್ ಮಾಡಿದ್ದೀನ ಏನು ಟೆಸ್ಟ್ ಮೇಂಟೈನ್ ಮಾಡಿದ್ದಾರೆ, ಇವತ್ತವರೆಗೂ ಅದೇ ಟೆಸ್ಟ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಅದೇ ಕ್ವಾಲಿಟಿ ಇದೆ, ಕ್ವಾಂಟಿಟಿನೂ ಹಂಗೆ ಇದೆ. ಒಂದು ಪ್ಲೇಟು ಒಂದು ವಡೆ ತಿಂದರೆ ಹೊಟ್ಟೆ ಆರಾಮಾಗಿ ತುಂಬುತ್ತೆ.
ಆಮೇಲೆ ಸೋಡಾ ಹಾಕೋದಾಗಲಿ ಅವೆಲ್ಲ ಏನು ಎಕ್ಸ್ಟ್ರಾ ಕಲರ್ ಹಾಕೋದು ಅವೆಲ್ಲ ಏನಿಲ್ಲ, ಅವ್ರದೇ ಆದಂಥ ಒಂದು ಇದು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಕ್ವಾಲಿಟಿ, ಅದು ತುಂಬ ನಡೀತಾ ಇದೆ. ಸುಮಾರು ದಿನ ಇನ್ನೊಂದು ಅರ್ಧ ಗಂಟೆ ನೋಡಿ ತುಂಬಿಬಿಡ್ತಾರೆ ಇಲ್ಲಿ, ಅಷ್ಟು ರಶ್ ಆಗುತ್ತೆ. ಈಗ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಓಪನ್ ಆಗಿದೆ, ಆದ್ದರಿಂದ ಈಗೆಲ್ಲ ಒಬ್ಬರು ಬರ್ತಾಯಿದ್ದಾರೆ, ಇನ್ನೊಂದು ಅರ್ಧ ಗಂಟೆ ಎಲ್ಲ ತುಂಬಿಬಿಡ್ತಾರೆ. ಪಲಾವು ಮತ್ತು ಪೂರಿ ತಿಂತಾಯಿದ್ದೀರಾ, ಹೇಗಿದೆ ಕ್ವಾಲಿಟಿ? ಕ್ವಾಲಿಟಿನೂ ಚೆನ್ನಾಗಿದೆ, ಮತ್ತು ಕ್ವಾಂಟಿಟಿನೂ ಓಕೆ, ಟೇಸ್ಟು ಚೆನ್ನಾಗಿದೆ, ರೀಸನಬಲ್ ಪ್ರೈಸ್ ಇದೆ. ಎಷ್ಟು ಆ್ಯಕ್ಚುಲಿ ಪ್ರೈಸು? ಪ್ರೈಸ್ ಬಂದು ನಾ ಇನ್ನಕ್ಕೆ 25 ಏನೋ ಇದೆ, 30 ರುಪೀಸ್. ಪೂರಿ ಹೇಗಿದೆ ಸರ್? ಪೂರಿ ಚೆನ್ನಾಗೇ ಇದೆ, ನಾವು ವೀಕ್ಲಿ ಅಂದರೆ ಮಂತ್ಲಿ 4 ಟೈಮ್ಸ್ ಬರ್ತೀವಿ ಸಂಡೇ ಸಂಡೇ. ಚೆನ್ನಾಗೇ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಚೆನ್ನಾಗಿ ಇಲ್ಲೇ ಬರೋದು ನಾವು ಜಾಸ್ತಿ. ಚೆನ್ನಾಗಿದೆ ಸರ್ ಪೂರಿ, ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಸಂಡೇ ಸಂಡೇ, ಒಂದೇ ರೀತಿಯಾಗಿ ಮಾಡಲ್ಲ, ಬೇರೆ ಬೇರೆ ಮಾಡ್ತಾರೆ, ಚೆನ್ನಾಗಿದೆ. ಪೂರಿಗೆ ಹಿಟ್ಟು ಮುಂದೆನೇ ಇಟ್ಕೊಂಡಿದ್ದಾರೆ, ಈ ಕಡೆ ಸೈಡೆಲ್ಲ ಇಲ್ಲೇ ಎಣ್ಣೆನೂ ಇದೆ ನೋಡ್ಬೋದು. ಆ ಎಣ್ಣೆಯೊಳಗೆ ಕರಿ ಹಿಟ್ಟು ಫುಲ್ಲು ರಟ್ತಾ ಇದ್ದಾರೆ, ನೀವು ನೋಡ್ಬೋದು. ನೋಡ್ಬೋದು ಇವಾಗ ಪೂರಿ ಹಾಕ್ತಾ ಇದ್ದಾರೆ, ಪೂರಿ ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಉಪ್ತಾ ಇದೆ ಅಂತ ಹೇಳಿ. ಸೂಪರಾಗಿ ಬಂದಿದೆ ಪೂರಿ ನೋಡಲಿಕ್ಕೆ. ಗೈಸ್ ಇಲ್ಲೇ ನೀವು ನೋಡ್ಬೋದು ಇನ್ನೊಬ್ಬರು ಕಸ್ಟಮರ್ ಪಲಾವ್ ತಿಂತಾ ಇದ್ದಾರೆ, ಅವ್ರ ಬಾಯಿಂದನೇ ಒಂದು ಜೆನ್ಯೂನ್ ಫೀಡ್ಬ್ಯಾಕ್ ಹೇಗಿದೆ ಕ್ವಾಲಿಟಿ ಅಂತ ಹೇಳಿ ಚೆಕ್ ಮಾಡೋಣ. ಸರ್ ಕ್ವಾಲಿಟಿ ಹೇಗಿದೆ? ಸರ್ ಫಾರ್ ದಿ ಪ್ರೈಸು ಕ್ವಾಲಿಟಿ ಇಸ್ ಮೋರ್ ದೆನ್ ಎಕ್ಸ್ಪೆಕ್ಟೇಷನು, ವೆರಿ ಗುಡ್ ಇದೆ, ಫ್ರೆಶ್ ಆಗಿರ್ತದೆ, ಆ್ಯಂಡ್ ನಿಮ್ಗೆ ಅದು ಜಾಸ್ತಿ ಕಾರನೂ ಇಲ್ಲ, ಜಾಸ್ತಿ ಪ್ಲ್ಯಾಂಡು ಇಲ್ಲ, ಕರೆಕ್ಟ್ ಎಷ್ಟು ಮನೇಲಿ ಹೆಂಗಿರುತ್ತೋ ಆ ಥರ ಇರ್ತದೆ ಅದು. ದಟ್ ಇಸ್ ವೈ ಕಮ್ ಹಿಯರ್ ವೆರಿ ಆಫ್ಟನ್. ಗೈಸ್ ನೋಡ್ಬೋದು ನಮ್ಮ ಎದುರು ಕಡೆಯೇ ಆ್ಯಕ್ಚುಲಿ ಉದ್ದಿನ ವಡೆ ಹಾಕ್ತಾ ಇದ್ದಾರೆ, ಮತ್ತು ಈ ಉದ್ದಿನ ವಡೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಅಂತೇಳಿ ಅವ್ರ ಬಾಯಿಂದನೇ ಕೇಳೋಣ. ಸರ್ ಈ ಉದ್ದಿನ ವಡೆಗೆ ಏನೇನು ಹಾಕ್ತೀರಾ? ಸರ್ ಉದ್ದಿನ ಬೇಳೆ, ಅಕ್ಕಿ ಹಿಟ್ಟು, ಕಾಯಿ, ಶುಂಠಿ, ಮೆಣಸು, ಉಪ್ಪು. ಎಷ್ಟೊತ್ತು ನೆನಿಬೇಕಾಗಿದೆ ಅನ್ನೋದು ಸ್ವಲ್ಪ ಹೊತ್ತು? ಒಂದು ಎರಡು ಅವರ್ ನೆನಿಬೇಕು, 2 ಗಂಟೆ ಟೈಮು ಉದ್ದಿನ ಬೇಳೆ ನೆನಿಬೇಕು. ಗೈಸ್ ನೋಡ್ಬೋದು ಉದ್ದಿನ ವಡೆ ಹಾಕಿದ್ದಾರೆ ಈಗ ತಾನೇ, ಎಣ್ಣೆಯಲ್ಲಿ ಬೇಯ್ತಾ ಇರೋದು ನೀವು ನೋಡ್ಬೋದು. ಇವಾಗ ನೋಡ್ಬೋದು ಎದುರುಗಡೆ ಪಲಾವ್ ಇದೆ, ನಾವು ಆ್ಯಕ್ಚುಲಿ ಇವಾಗ ಪಲಾವ್ ಇಟ್ಕೊಂಡಿದ್ದೀವಿ. ಪಲಾವ್ ಆ್ಯಕ್ಚುಲಿ ತುಂಬ ಖಾರ ಏನಿಲ್ಲ, ಇನ್ನೊಂದು ಸ್ವಲ್ಪ ಖಾರ ಇದ್ದಿದ್ದೆ ಆ್ಯಕ್ಚುಲಿ ಚೆನ್ನಾಗಿರ್ತಿತ್ತು. ಮತ್ತು ಇದು ಕೊಟ್ಟಿದಂಥ ಒಂದು ರೆಡ್ ಚಟ್ನಿ ಆಗಿರ್ಬೋದು, ರೆಡ್ ಚಟ್ನಿ ಚೆನ್ನಾಗಿದೆ ಆ್ಯಕ್ಚುಲಿ. ನಮ್ಮ ಮುಂದೇನು ಆ್ಯಕ್ಚುಲಿ ಕೇಸರಿ ಬಾತ್ ಇದೆ, ಪೈನಾಪಲ್ ಇಂದ ಮಾಡಿದ ಕೇಸರಿ ಬಾತ್ ಆ್ಯಕ್ಚುಲಿ. ಇದಕ್ಕೆ ಆ್ಯಕ್ಚುಲಿ ಒಂದು ಸ್ವಲ್ಪ ಸ್ವೀಟ್ ಒಂಚೂರು ಕಡಿಮೆ ಆಗಿದೆ ಪೈನಾಪಲ್ ಕೇಸರಿ ಬಾತ್ಗೆ, ಸ್ವೀಟ್ ಇನ್ನೊಂಚೂರು ಇನ್ಕ್ರೀಸ್ ಮಾಡಿ ಜಾಸ್ತಿ ಮಾಡಿದಿದ್ರೆ ಇನ್ನೂ ಬೆಟರ್ ಆಗಿರ್ತಿತ್ತು. ಇದು 100% ಇಟ್ಸ್ ಅ ಜೆನ್ಯೂನ್ ರಿವ್ಯೂ. ಬಟ್ ಮೀನ್ ವೈಲ್ ಆ್ಯಕ್ಚುಲಿ ನನಗನ್ಸಿದ್ದು ಏನಂದರೆ ಪಲಾವು ಇನ್ನೂ ಸ್ವಲ್ಪ ಬೆಟರ್ ಆಗಿರ್ಬೋದಿತ್ತನೋ, ಸ್ವಲ್ಪ ಒಂಚೂರು ಖಾರ ಆಡ್ ಮಾಡಿದಿದ್ರೆ ಅಂತ ಹೇಳಿ ಅನಿಸ್ತದೆ. Thank you.